ಮಾಗಿ ಬಂದು ಗಿರಿಗೆ ಹಗಲು ಹಿತದ ಬಿಸಿಲ ಹೊದಿಸಿದಂದು ಹಸುಳೆಗೂಡಿ ಬೆಟ್ಟ ತುದಿಯ ಗುಡಿಗೆ ನಡೆದೆನು ಬಾಲ ಕೊಳಕ್ಕೆ ಕಲ್ಲನೆಸೆದು ಸುಳಿಯ ರಚಿಸಿ ನಲಿವ ತೆರದಿ ಹಗಲ ಮೌನ ಕೆಸೆಯುತ್ತಿತ್ತು ಹಕ್ಕಿ ಹಾಡನು ಗಿರಿಯ ತುದಿಯ ಗುಡಿಯ ಸೇರಿ ಹಸುಳೆಗೂಡಿ ನಿಂತೆನಂದು ಮಂದಿಯೊಬ್ಬರಿಲ್ಲವಲ್ಲಿ ಮೌನವಾಳಿತು ಹೃದಯದಲ್ಲಿ ಭಕ್ತಿ ಮೂಡಿ ಮನದೊಳ್ಳುಚ್ಚ ಭಾವ ಹೂಡೆ ಗುಡಿಯನೊಂದು ಬಳಸು ಬಂದು ಒಳಗೆ ಹೊಕ್ಕೆನು ಅಲ್ಲಿ ವೇದ ಘೋಷವಿಲ್ಲ ತಮಿಳು ಪದ್ಯ ಒರೆವರಿಲ್ಲ ಮಾನ ಸಲಿಸಲಿಲ್ಲವೆಂಬ ಜಗಳವಿಲ್ಲವೂ ಇರವನಳಲನ್ನೆಲ್ಲ ಮರೆಸಿ ಮನಕದೊಂದು ತಂಪನೀವ ದಿವ್ಯ ಶಾಂತಿ ಎಂದು ಕಂಡೆ ಗಿರಿಯ ಗುಡಿಯೊಳು ಗರ್ಭಗುಡಿಯ ಹೊಸಲ ಮುಂದೆ ಭಕ್ತಿ ನಮ್ರನಾಗಿ ನಿಂತೆ ಹಸುಳೆ ನನ್ನ ಸೆರಗ ಜಗ್ಗಿ ಬೆರಳ ತೋರಿತು ಅಲ್ಲಿ ಮುಸುಕು ಬೆಳಕಿನೊಳಗೆ ಬಾಗಿದೊಂದು ವ್ಯಕ್ತಿ ಕಂಡೆ ಹಣ್ಣು ಹಣ್ಣು ಮುದುಕಿಯಲ್ಲಿ ಬೆಟ್ಟ ತುದಿಯೊಳು ಮುದುಕಿಯುಟ್ಟ ಬಟ್ಟೆ ಚಿಂದಿ ನೆರತ ಹೆರಳು ಸುಕ್ಕು ಮೋರೆ ಮುಪ್ಪು ತನ್ನ ಮುದ್ರೆಯೊತ್ತಿದಂಗವಳದು ಆದರವಳ ಕಂಗಳೆರಡು ಜರೆಯ ನಣುಕಿಸುತ್ತ ಹೊಳೆದು ಮುಖಕ್ಕೆ ಕೊಡುತ್ತಲಿದ್ದ ಒಂದು ಬಗೆಯ ಠೀವಿಯ ಬೆಟ್ಟ ಹತ್ತಿ ಬಂದಳೆಂತು ಚಿಂದಿಯುಟ್ಟ ತೀರ ಬಡವೆ ಮಲೆಯ ನಾರ ಸಿಂಹಗೀವಳಾವ ಕಾಣಿಕೆ ಎಲ್ಲರೆದೆಯ ಹುಗವ್ಯ ದೇವ ಹೊನ್ನು ಹಣ್ಣೊಳ್ಳಳೆಯ ನೊಲವ ಎನ್ನುವರಿವು ಆಕೆಗಿತ್ತೋ ಎನಗೆ ತಿಳಿಯದು ಸೆರಗಿನಿಂದ ನೆಲವ ಗುಡಿಸಿ ಮಡಿಲೊಳ್ಳಿಟ್ಟು ಮುಚ್ಚಿತಂದ ರಂಗವಲ್ಲಿ ಇಂದ ಹಸೆಯ ಮುದುಕಿ ಬರೆದಳು ಮೊದಲು ನೂರು ದಳದ ಪದ್ಮ ಅದರ ಸುತ್ತ ಬಳ್ಳಿ ಹೆಣಿಗೆ ಬಳ್ಳಿ ಎಲೆಯ ಮೇಲೆ ಪಕ್ಷಿ ಯುಗದ ಬೇಟವು ಇಂತು ತನ್ನ ಮನಕ್ಕೆ ಚೆಲುವು ಹೊಳೆಯುವಂತೆ ರೂಪಗೊಡುತ್ತ ಹಸೆಯ ಬರೆಯುತ್ತಿರುವ ಮರೆತಳಂದು ಮುದುಕಿಯು ಅವಳ ಕಲೆಗೆ ಮುಗ್ಧನಾದೆ ಒಂದು ಡೊಂಕು ಗೆರೆಯ ನೆಳೆಯ ದವಳ ಕೈಯ ಚಳಕವೆನ್ನ ಬೆರಗು ಮಾಡಿತು ಹಣ್ಣು ಮುದುಕಿ ತೀರ ಬಡುವೆ ಅಯ್ಯೋ ಎಂಬರಿಲ್ಲವೇನೋ ಮಲೆಯ ನಾರ ಸಿಂಹದೇವನೊಬ್ಬನಲ್ಲದೆ ಅವನು ಮೆಚ್ಚಲೆಂದು ತನ್ನ ಮುಪ್ಪಿನಳಲ ಮೂಲೆಗೊತ್ತಿ ಬೆಟ್ಟವೇರಿ ಹಸೆಯ ಬರೆವ ಭಕ್ತಿಯೆಂಥದು ತೆರೆಯ ತೆಗೆಸಿ ಹಣ್ಣು ಕಾಯಿ ಪೂಜೆ ಸಲ್ಲಿಸಿ ಸೊಡರ ಬೆಳಗ್ಗಲ್ಲವನ ಕಂಡೆ ಹಸುಳೆ ಇತ್ತ ಕಡೆಯ ತಿರುಗದು ಮುದುಕಿ ಬರೆವ ಹಸೆಯ ಮೇಲೆ ಅವನ ಮನವು ನೆಟ್ಟ ನೋಟ ದೇವಗೊಲಿವ ಕೈಯ ಮುಗಿಯು ವರಿವೆ ಇಲ್ಲವು ಕಿಟ್ಟು ನೋಡು ತಲೆಯ ಮೇಲೆ ಹೊಳೆವ ಹೊನ್ನು ರನ್ನದೊಡುವೆ ದೇವರುಟ್ಟ ಸೆರಿಗೆ ಪಂಚೆ ಕೊರಳ ಪದಕವಾ ಮಲೆಯ ದೇವರೆಷ್ಟು ಚೆಲುವು ಹಸುಳೆ ನೋಡದತ್ತ ಅದಕ್ಕೆ ದೇವನಲ್ಲ ಮುದುಕಿ ಬರೆವ ಹಸೆಯ ಸೋಜಿಗ ಅದರ ನಡತೆ ಹೊಳಿಸಿ ತಂದು ಮನಕದೊಂದು ಹೊಸದ ನಿಜವ ದೇವನಲ್ಲ ಬರಿಯ ಬೊಂಬೆ ಹಸೆಯ ಸೋಜಿಗ ಭಕ್ತಿ ಮೂರ್ತಿ ಮುದುಕಿಯೊಮ್ಮೆ ದೇವನೊಮ್ಮೆ ನೋಡುತ್ತೆಂದೆ ದೇವ ಬೊಂಬೆ ಪೂಜೆ ಆಟ ಭಕ್ತಿ ಸೋಜಿಗ ದೇವನಿರುವು ದಿಟವೋ ಸಟೆಯೋ ಹೆರರು ತಿಳಿಯ ದಿರಿತಗಳನು ಹುದುಗಿ ಇರುವ ಪಾಪಗಳನು ಗುಟ್ಟನೆಲ್ಲವಾ ಎದೆಯ ಹೋಗುತ್ತಲೆಲ್ಲ ತಿಳಿದು ಸಂತವಿಡುವನೊಬ್ಬನುಂಟು ಎನ್ನುವ ಚಲ ಭಕ್ತಿ ದಿಟವು ಮತ್ತು ಸೋಜಿಗ ಮುದುಕಿ ಇಹವ ಬಿಟ್ಟಳೇನೋ ಮಲೆಯ ದೇವ ಮೆಚ್ಚಲೆಂದು ಇನ್ನು ಹಸೆಯ ಬರೆಯಳೇನೋ ಗಿರಿಯ ಗುಡಿಯೊಳು ಆದರವನ ನೊಲಿಸುವುದನೆ
ಬಾಳನೊಂದೆ ಗುರಿಯ ಮಾಡಿದವಳ ನೆನಪು ಎಂದು ಮನಕ್ಕೆ ತಂಪ ನೀವುದು.